All, welcome to Vision Academy. This is the seventh lecture in the series of lecturing on motivational and leadership concept, which is for organizational behavior subject for Bachelor of Commerce student of sixth semester in Mysuru University. In today's lectures, I am going to brief you about behavioral theories. So these theories are different than threat theory, which I explained in my last lecture. In threat theory, I explained different traits of successful leaders. And now in this lecture, I am going to elaborately explain behavioral theories. So learning objectives of this lecture is, a student must be able to understand how to apply behavioral theories in an organization setting. And after learning this, you must be able to understand different approaches of behavioral theories. We have different theories under behavioral theories and how to apply those theories in organizational work setting. Then without delay, let us go for behavioral theories. Threat theory explains success of leadership depends upon the traits he has obtained. But success in a leadership depends more on what leader does than on his traits. We had encountered different traits in threat theory, example height, weight, education, sociable and so many things. But these won't apply in all situations because the leadership is about situation. So which means what does leader do in any situation depends upon his successful leadership. So one such theory explained the what does leader does in any situation is behavioral theory. So the behavioral approach is based on premises that effective relationship, sorry, leadership is the result of effective role of behavior. So which means nimge effective leadership aagbeku anta andre nim behavior na heng effectively use martira yav situation alli annadu behavioral approach adva behavioral theories helutte. And ye theory prakara, there is a dynamic interaction between leader and the follower, which is a very very must in the case of behavioral theory. There must be open relationship, there must be open communication with the followers and leaders. And the leader yavade situation alli different styles of leadership na adopt madkabeku while dealing with their workers, because due to situation to situation leadership varies. Leaders should produce different styles while dealing with different workers. So in such way, many scientists, behavioral scientists, have attempted to identify appropriate behavioral patterns. So that you will come to know in this lecture, that is styles of leadership in behavioral theories. So we have two assumptions in the case of behavioral theory. So yen assumption antandre, the behavior of effective leader would be different from the behavior of less effective leader. So andre effective leader giranta behavior gu less effective leader giranta behavior gu different irutte. These are not alike, even though they are having same threat. Example, both leader may be having 10 years of experience, but the effectiveness of the leader depend upon the behavior of more effective or less effective. So one more assumption of behavioral theories are, behavior of effective leader would be same across all situation. Andre yava situation alagli effective leader will remain as effective only in any kind of situation. These are two assumptions of behavioral theories. So now let us move on to understand important behavioral theories in this context. So such important behavioral theories are Ohio State Studies and Michigan Studies and Leadership Grid or Managerial Grid. These are very three important behavioral theories. These are very very widely used theory, especially this leadership grid or managerial grid will be used across the world. I will explain about leadership grid in my next lecture. In this lecture, I will brief on Ohio State Studies and Michigan Studies. So then let us understand one by one. Firstly, Ohio State Studies.
So famous studies were undertaken in 1940s and 1950s at Ohio State University. Why they have taken so much of studies means to find out behaviors, what behavior make leadership more effective. So from their study, they found two dimensions of leadership behavior were identified. Such two dimensions are consideration and structure. The dimension of consideration is people-oriented, employee-oriented, work-oriented, which means they describe consideration behavior is people-oriented leadership dimension where leaders are sensitive. ಏನಕ್ಕೆ ಸೆನ್ಸಿಟಿವ್ ಆಗಿರ್ತಾರೆ? ಟು ಮೇಕ್ ಪೀಪಲ್ ಹ್ಯಾಪಿ ಅಟ್ ವರ್ಕ್. ಪೀಪಲ್ನ ವರ್ಕ್ ಮಾಡೋಂಥ ಸಿಚುವೇಷನಲ್ಲಿ ಎಂಥೂಸಿಯಾಸಮ್ ಆಗಿಟ್ಕೋಬೇಕು, ಸೆನ್ಸಿಟಿವ್ ಅನ್ನೋ ವಿಷಯಕ್ಕೆ ಸೆನ್ಸಿಟಿವ್ ಆಗಿರ್ತಾರೆ. ಪೀಪಲ್ ಹ್ಯಾಪಿ ಆಗಿದ್ದರೆ ವರ್ಕ್ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಅನ್ನೋಂಥದ್ದು ಕನ್ಸಿಡರೇಷನ್ ಅನ್ನೋ ಅಂಥ ಫ್ಯಾಕ್ಟರಲ್ಲಿ ಬರುತ್ತೆ. ಅದು ಒಹಿಯೋ ಸ್ಟೇಟ್ ಯೂನಿವರ್ಸಿಟಿ ಸ್ಟಡೀಸಲ್ಲಿ ಬಂದಿರೋಂಥ ಔಟ್ಕಮ್. ಆ್ಯಂಡ್ ವೆರಿ ಇಂಪಾರ್ಟೆಂಟ್ಲಿ ಈ ಸ್ಟಡೀಸ್ನಲ್ಲಿ ಕನ್ಸಿಡರೇಷನ್ನಲ್ಲಿ ದೇ ಟ್ರೈ ಟು ಪ್ರೊವೈಡ್ ಪ್ಲೆಸೆಂಟ್ ವರ್ಕ್ ಎನ್ವಿರಾನ್ಮೆಂಟ್. Always, as I told you, they keep employees of their workers very pleasant. They praise themselves. They provide all the amenities. They provide good working condition and good working condition and highly employee-centered concept is consideration in the case of Ohio State studies. One more factor of Ohio State University identified is structure. So what does structure say is leader who focus on initiation of structure. ಈ ಸ್ಟ್ರಕ್ಚರ್ನ ಇನಿಷಿಯೇಷನ್ ಮಾಡೋರು ಆರ್ ಮೋರ್ ಕನ್ಸರ್ನ್ಡ್ ವಿತ್ ಡಿಫೈನಿಂಗ್ ವರ್ಕ್, ವಿಚ್ ಮೀನ್ಸ್ ಏನು ವರ್ಕ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಥರ ಡಿಫೈನ್ ಮಾಡೋಕ್ಕೆ ಆ್ಯಂಡ್ ಡಿಫೈನಿಂಗ್ ಟಾಸ್ಕ್ ಆ್ಯಂಡ್ ಸ್ಟ್ಯಾಂಡರ್ಡ್ಸ್ ಮೇಂಟೈನ್ ಮಾಡೋಕ್ಕೆ ದೇ ವಿಲ್ ಮೋರ್ ಫೋಕಸ್ ಆ್ಯಂಡ್ ಮೀಟಿಂಗ್ ಡೆಡ್ಲೈನ್ಸ್ ಕೊಡ್ತಾರೆ. ಮೀಟಿಂಗ್ ಮಾಡಿ ಇನ್ ದ ಸೆನ್ಸ್ ಮೆಥಡ್ ಆಫ್ ವರ್ಕ್ ಆ್ಯಂಡ್ ರೋಲ್ಸ್ನ ಡಿಸ್ಕ್ರೈಬ್ ಮಾಡ್ತಾರೆ. ಇಂಥ ವಿಷಯಗಳಿಗೆ ಜಾಸ್ತಿ ಫೋಕಸ್ ಮಾಡ್ತಾರೆ ಇನ್ ಕೇಸ್ ಆಫ್ ಸ್ಟ್ರಕ್ಚರ್. ಸೊ ಫೈಂಡಿಂಗ್ಸ್ ಆಫ್ ಸ್ಟ್ರಕ್ಚರ್ಸ್ ಆಸ್ ಟು ಫಾಲೋಯಿಂಗ್ ಫೈಂಡಿಂಗ್ಸ್. ಫೈನಲಿ ಈ ಒಹಿಯೋ ಸ್ಟೇಟ್ ಸ್ಟಡೀಸ್ ಏನು ಫೈಂಡಿಂಗ್ಸ್ನ ರಿವೀಲ್ ಮಾಡುತ್ತೆ ಅಂತ ಅಂದರೆ ಟೂ ಫೈಂಡಿಂಗ್ಸ್ ಇದೆ, ವೆರಿ ವೆರಿ ಇಂಪಾರ್ಟೆಂಟ್ ಟೂ ಫೈಂಡಿಂಗ್ಸ್. ಹೈಯರ್ ಸ್ಟ್ರಕ್ಚರ್ ಬಿಹೇವಿಯರ್ ಆ್ಯಂಡ್ ಲೋವರ್ ಕನ್ಸಿಡರೇಷನ್. ಸ್ಟ್ರಕ್ಚರ್ ಈಸ್ ಹೈಯರ್ ಆ್ಯಂಡ್ ಕನ್ಸಿಡರೇಷನ್ ಈಸ್ ಲೋವರ್. ಹಾಗಾದರೆ ಏನಾಗುತ್ತೆ? ರಿಸಲ್ಟ್ಸ್ ಇನ್ ಹೈಯರ್ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯೀಸ್. ಇನ್ ದ ಸೆನ್ಸ್ ಸ್ಟ್ರಕ್ಚರಲ್ ಬಿಹೇವಿಯರ್ನ ಹೈ ಇಟ್ಕೋಬೇಕು, ಕನ್ಸಿಡರೇಷನ್ನ ಲೋ ಇಟ್ಕೋಬೇಕು. ಅಂಥ ಕೇಸ್ನಲ್ಲಿ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯಿ ವಿಲ್ ಬಿ ಹೈ ಬಟ್ ಲೋವರ್ ಲೆವೆಲ್ ಆಫ್ ದೇರ್ ಸ್ಯಾಟಿಸ್ಫ್ಯಾಕ್ಷನ್. ಸ್ಯಾಟಿಸ್ಫ್ಯಾಕ್ಷನ್ ವೆರಿ ಲೋ ಇರುತ್ತೆ ಎಂಪ್ಲಾಯಿ ಸ್ಯಾಟಿಸ್ಫ್ಯಾಕ್ಷನ್, ಬಟ್ ಪರ್ಫಾರ್ಮೆನ್ಸ್ ವಿಲ್ ಬಿ ಹೈ ಆ್ಯಂಡ್ ವೈಸ್ ಆ ವರ್ಸ. ಆ್ಯಂಡ್ ಲೋವರ್ ಸ್ಟ್ರಕ್ಚರ್ ಬಿಹೇವಿಯರ್ ಆ್ಯಂಡ್ ಹೈಯರ್ ಕನ್ಸಿಡರೇಷನ್ ಇದ್ದರೆ ರಿಸಲ್ಟ್ಸ್ ಇನ್ ಲೋ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯಿ ಬಟ್ ದೇರ್ ಲೆವೆಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ವಿಲ್ ಬಿ ಹೈ. ಒನ್ ಮೋರ್ ಫೈಂಡಿಂಗ್ಸ್ ಆಫ್ ದಿಸ್ ಒಹಿಯೋ ಸ್ಟೇಟ್ ಯೂನಿವರ್ಸಿಟಿ ಈಸ್, ಹಾಗಾದರೆ ಎರಡು ಆಪ್ಟಿಮಮ್ ಆಗಿ ಇಟ್ಕೋಬೇಕು ಅಂದರೆ ಎಂಪ್ಲಾಯಿ ಪರ್ಫಾರ್ಮೆನ್ಸ್ ಕೂಡ ಆಪ್ಟಿಮಮ್ ಇರಬೇಕು, ಹಾಗೆಯೇ ಎಂಪ್ಲಾಯಿ ಲೆವೆಲ್ ಆಫ್ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಕೂಡ ಆಪ್ಟಿಮಮ್ ಆಗಿರಬೇಕು. ಅದಕ್ಕೆ ಏನು ಮಾಡಬೇಕು ಅಂದರೆ ಹೈಯರ್ ಸ್ಟ್ರಕ್ಚರ್ ಆ್ಯಂಡ್ ಹೈಯರ್ ಕನ್ಸಿಡರೇಷನ್ ಆಫ್ ಬಿಹೇವಿಯರ್ ಈಸ್ ದ ಬೆಸ್ಟ್ ಅರೌಂಡ್ ಸ್ಟೈಲ್ ವಿಚ್ ನಾಟ್ ಓನ್ಲಿ ಇನ್ಕ್ರೀಸ್ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯಿ ಬಟ್ ಆಲ್ಸೋ ಪ್ರೊವೈಡ್ಸ್ ಮ್ಯಾಕ್ಸಿಮಮ್ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಅಟ್ ವರ್ಕ್. ಸೊ ಹೈಯರ್ ಸ್ಟ್ರಕ್ಚರ್ ಕೂಡ ಇರಬೇಕು, ಹೈಯರ್ ಕನ್ಸಿಡರೇಷನ್ನು ಕೂಡ ಇರಬೇಕು. ಅಂಥ ಕೇಸ್ನಲ್ಲಿ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ನು ಕೂಡ ಆಗುತ್ತೆ, ಎಂಪ್ಲಾಯಿ ಪರ್ಫಾರ್ಮೆನ್ಸ್ ಕೂಡ ಇನ್ಕ್ರೀಸ್ ಆಗುತ್ತೆ. ಸೊ ದಿಸ್ ಈಸ್ ಅಬೌಟ್ ಒಹಿಯೋ ಸ್ಟೇಟ್ ಸ್ಟಡೀಸ್. ಈ ಒಹಿಯೋ ಸ್ಟೇಟ್ಸ್ ಸ್ಟಡೀಸ್ನಲ್ಲಿ ಟೂ ಡೈಮೆನ್ಷನ್ ಇದೆ, ಒಂದು ಕನ್ಸಿಡರೇಷನ್ನು, ಇನ್ನೊಂದು ಸ್ಟ್ರಕ್ಚರು. ಆ್ಯಂಡ್ ಆ ಟೂ ಡೈಮೆನ್ಷನ್ ವಿತ್ ದ ಹೆಲ್ಪ್ ಆಫ್ ಟೂ ಡೈಮೆನ್ಷನ್ ದೇ ಹ್ಯಾವ್ ಕಮ್ ಟು ಅ ಕನ್ಕ್ಲೂಷನ್ ದಟ್ ಈಸ್ ಅ ಫೈಂಡಿಂಗ್ಸ್, ಟೂ ಫೈಂಡಿಂಗ್ಸ್. ಒನ್ ಹೈಯರ್ ಸ್ಟ್ರಕ್ಚರ್ ಆ್ಯಂಡ್ ಲೋವರ್ಸ್ ಕನ್ಸಿಡರೇಷನ್ ಇಟ್ಕೊಂಡ್ರೆ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯೀಸ್ ವಿಲ್ ಬಿ ಹೈ ಬಟ್ ದೇರ್ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ವಿಲ್ ಬಿ ಲೋ. ಆ್ಯಂಡ್ ಇನ್ ದ ಕೇಸ್ ಹೈಯರ್ ಸ್ಟ್ರಕ್ಚರ್ ಹೈಯರ್ ಕನ್ಸಿಡರೇಷನ್ ಇದ್ದರೆ ಪರ್ಫಾರ್ಮೆನ್ಸ್ ಆಫ್ ಎಂಪ್ಲಾಯಿ ಈಸ್ ಆಲ್ಸೋ ಹೈ ಆ್ಯಂಡ್ ಜಾಬ್ ಸ್ಯಾಟಿಸ್ಫ್ಯಾಕ್ಷನ್ ಈಸ್ ಆಲ್ಸೋ ಹೈ. ದಿಸ್ ಈಸ್ ಅಬೌಟ್ ಒಹಿಯೋ ಸ್ಟೇಟ್ ಸ್ಟಡೀಸ್. ದೆನ್ ಲೆಟ್ ಅಸ್ ಮೂವ್ ಆನ್ ಟು ಅನದರ್ ಸ್ಟೇಟ್, ಅನದರ್ ಮಿಶಿಗನ್ ಸ್ಟಡೀಸ್ which is also a behavioral theory, one of the famous behavioral theory. ಇದ್ರಲ್ಲಿ ಈ ಮಿಷಿಗನ್ ಸ್ಟಡೀಸ್ನಲ್ಲಿ ವೆರಿ ಇಂಪಾರ್ಟೆಂಟ್ಲಿ ಟೂ ಕ್ಯಾಟಗರೀಸ್ನ ಮಾಡ್ತಾರೆ, ಒಂದು ಜಾಬ್ ಸೆಂಟ್ರೆಡ್, ಒನ್ ಮೋರ್ ಎಂಪ್ಲಾಯಿ ಸೆಂಟ್ರೆಡ್. ಹಾಗಾದರೆ ವಾಟ್ ಈಸ್ ದ ಮೀನಿಂಗ್ ಆಫ್ ಜಾಬ್ ಸೆಂಟ್ರೆಡ್ ಲೀಡರ್ ಆ್ಯಂಡ್ ಎಂಪ್ಲಾಯಿ ಸೆಂಟ್ರೆಡ್ ಲೀಡರ್ ಏನದು ಅಂತ
ನೋಡೋಣ. ಸೊ ಎಂಪ್ಲಾಯಿ ಸೆಂಟ್ರಲ್ ಲೀಡರ್ ಆರ್ ಮೋರ್ ಎಂಪ್ಲಾಯಿ ವೆಲ್ಫೇರ್ ಓರಿಯೆಂಟೆಡ್, ಇನ್ ವಿಚ್ ಮೀನ್ಸ್ ಅವ್ರಿಗೆ ಯಾವಾಗಲೂ ಅಮ್ಯುನಿಟೀಸ್ ಕೊಡೋಕ್ಕೆ, ಬೋನಸ್ ಕೊಡೋಕ್ಕೆ, ಇನ್ಶೂರೆನ್ಸ್ನ ಮಾಡಿಸ್ಕೊಡೋಕ್ಕೆ, ಏನಾದರೂ ಆಕ್ಸಿಡೆಂಟ್ ಆದರೆ ಅವರಿಗೆ ಜಾಸ್ತಿ ಅಮ್ಯುನಿಟೀಸ್ನ ಕೊಡೋಕ್ಕೆ ಟ್ರೈ ಮಾಡ್ತಿರ್ತಾರೆ ಎಂಪ್ಲಾಯಿ ಸೆಂಟ್ರಡ್ ಲೀಡರ್ ಆದರೆ. ವೆರ್ ಆಸ್ ಜಾಬ್ ಸೆಂಟ್ರಡ್ ಲೀಡರ್ಸ್ ಆದರೆ ಮೋರ್ ಕನ್ಸರ್ನ್ಡ್ ವಿತ್ ಗೆಟಿಂಗ್ ವರ್ಕ್ ಡನ್, ಅಂದರೆ ಎಂಪ್ಲಾಯಿ ಮೇಲೆ ಜಾಸ್ತಿ ಕನ್ಸಂಟ್ರೇಟ್ ಮಾಡಲ್ಲ. ಜಾಬ್ ಸೆಂಟ್ರಡ್ ಲೀಡರ್ಸ್ ಆದರೆ ದೇ ಹ್ಯಾವ್ ಟು ಗೆಟ್ ದ ಥಿಂಗ್ಸ್ ಡನ್ ಆ್ಯಟ್ ಎನಿ ಕಾಸ್ಟ್ ಆ್ಯಟ್ ಎನಿ ಟೈಮ್ ಬಟ್ ವಿತ್ ಇನ್ ದ ಟೈಮ್. ಸೊ ಟೂ ಫ್ಯಾಕ್ಟರ್ಸ್ ಐಡೆಂಟಿಫೈಡ್ ಮಿಷಿಗನ್ ಸ್ಟಡೀಸ್, ಒನ್ ಇಸ್ ಜಾಬ್ ಸೆಂಟ್ರಡ್ ಲೀಡರ್ ಆ್ಯಂಡ್ ಎಂಪ್ಲಾಯಿ ಸೆಂಟ್ರಡ್ ಲೀಡ್. ಆ್ಯಂಡ್ ಕನ್ಕ್ಲೂಷನ್ ಆಫ್ ದಿಸ್ ಮಿಷಿಗನ್ ಸ್ಟಡೀಸ್ ಏನು ಅಂದರೆ, ಸೊ ಎಂಪ್ಲಾಯಿ ಸೆಂಟ್ರಡ್ ಲೀಡರ್ಶಿಪ್ ಸ್ಟೈಲ್ ಈಸ್ ಮೋರ್ ಪ್ರೊಡಕ್ಟಿವ್, ಯಾರಿಗೆ, ಬೋತ್ ಫಾರ್ ದ ಆರ್ಗನೈಜೇಷನ್ ಆ್ಯಂಡ್ ಎಂಪ್ಲಾಯಿ ಆಲ್ಸೋ. ಸೊ ಇದ್ರ ಕನ್ಕ್ಲೂಷನ್ ಏನು ಮಿಷಿಗನ್ ಸ್ಟಡೀಸ್ದು, ಎಂಪ್ಲಾಯಿ ಸೆಂಟ್ರಡ್ ಲೀಡರ್ಶಿಪ್ನ ಇಟ್ಕೊಳ್ಳಿ, ಅದು ಬೋತ್ ವಿನ್ ವಿನ್ ಸಿಚುವೇಶನ್ ಆಗುತ್ತೆ ಫಾರ್ ದ ಆರ್ಗನೈಜೇಷನ್ ಆ್ಯಂಡ್ ಫಾರ್ ದ ಎಂಪ್ಲಾಯೀಸ್ ಆಲ್ಸೋ. ಬಟ್ ಒನ್ ಮೋರ್, ದೇರ್ ಇಸ್ ಅ ಕಂಡೀಷನ್, ಎಫೆಕ್ಟಿವ್ ಲೀಡರ್ ನೀಡ್ ಟು ಶೋ ಡಿಫ್ರೆಂಟ್ ಟೈಪ್ಸ್ ಆಫ್ ಬಿಹೇವಿಯರ್. ಆಗಲೇ ಹೇಳ್ದಂಗೆ ಬಿಹೇವಿಯರಲ್ ಥಿಯರಿ ಅಂದರೆ ಡಿಫ್ರೆಂಟ್ ಟೈಪ್ ಆಫ್ ಬಿಹೇವಿಯರ್ ಇರಬೇಕು ಫಾರ್ ಡಿಫ್ರೆಂಟ್ ಸಿಚುವೇಶನ್ ಡಿಪೆಂಡಿಂಗ್ ಆನ್ ದ ಸಿಚುವೇಶನ್. ಸೊ ದಿಸ್ ಇಸ್ ಅಬೌಟ್ ಮಿಷಿಗನ್ ಸ್ಟೇಟ್ಸ್ ಆಫ್ ಅ ಸ್ಟಡಿ. ಸೊ ಮಿಷಿಗನ್ ಸ್ಟೇಟ್ಸಲ್ಲಿ ಏನು ವೆರಿ ಇಂಪಾರ್ಟೆಂಟ್ಲಿ ಲೀಡರ್ ಬಿಹೇವಿಯರ್ನ ಟೂ ಟೈಪ್ಸ್ ಆಫ್ ಕ್ಯಾಟಗರೈಸ್ ಮಾಡಿರು, ಒಂದು ಜಾಬ್ ಸೆಂಟ್ರಡ್ ಲೀಡರ್ ಆ್ಯಂಡ್ ಎಂಪ್ಲಾಯಿ ಸೆಂಟ್ರಡ್ ಲೀಡರ್. ಫೈನಲಿ ಅವ್ರ ಕನ್ಕ್ಲೂಷನ್ ಬಂದಿದ್ದೇನು ಅಂದರೆ ಎಂಪ್ಲಾಯಿ ಸೆಂಟ್ರಡ್ ಲೀಡರಲ್ಲಿ ಜಾಸ್ತಿ ಪ್ರೊಡಕ್ಟಿವ್ ಆಗಿರುತ್ತೆ ಕಂಪೇರ್ಡ್ ಟು ಜಾಬ್ ಸೆಂಟ್ರಡ್ ಲೀಡರ್. ಸೊ ದಿಸ್ ಈಸ್ ಅಬೌಟ್ ಮಿಷಿಗನ್ ಸ್ಟೇಟ್ಸ್ ಸ್ಟಡೀಸ್ ಆ್ಯಂಡ್ ಓಹಿಯೋ ಸ್ಟೇಟ್ ಸ್ಟಡೀಸ್. ಆ್ಯಂಡ್ ಒನ್ ಮೋರ್ ವೆರಿ ಫೇಮಸ್ ಥಿಯರಿ ಆಫ್ ಬಿಹೇವಿಯರಲ್ ಥಿಯರಿ ಈಸ್ ಮ್ಯಾನೇಜರಿಯಲ್ ಆರ್ ಲೀಡರ್ಶಿಪ್ ಗ್ರಿಡ್, ವಿಚ್ ಐ ವಿಲ್ ಎಕ್ಸ್ಪ್ಲೈನ್ ಇನ್ ಮೈ ನೆಕ್ಸ್ಟ್ ಸೆಷನ್. ಸೊ ಮೆನಿ ಬಿಹೇವಿಯರಲ್ ಸೈಂಟಿಸ್ಟ್ ಅಟೆಂಪ್ಟ್ ಮಾಡಿದ್ದಾರೆ ಅಪ್ರೋಪ್ರಿಯೇಟ್ ಬಿಹೇವಿಯರ್ ಪ್ಯಾಟರ್ನ್ನ ಕೊಡೋಕ್ಕೆ. ಸೊ ಅದರಲ್ಲಿ ಓಹಿಯೋ ಸ್ಟೇಟ್ ಸ್ಟಡೀಸ್, ಮಿಷಿಗನ್ ಯೂನಿವರ್ಸಿಟಿ ಸ್ಟಡೀಸ್ ಆ್ಯಂಡ್ ಮ್ಯಾನೇಜರಿಯಲ್ ಗ್ರಿಡ್ ಆಫ್ ಬ್ಲೇಕ್ ಆ್ಯಂಡ್ ಮೌಂಟನ್ ಈಸ್ ವೆರಿ ಇಂಪಾರ್ಟೆಂಟ್. ದಿಸ್ ವಿಲ್ ಬಿ ಎಕ್ಸ್ಪ್ಲೈನ್ಡ್ ಇನ್ ಮೈ ನೆಕ್ಸ್ಟ್ ಸೆಷನ್. ಕನ್ಕ್ಲೂಷನ್ ಏನು ಅಂತ ಅಂದರೆ, ದ ಬಿಹೇವಿಯರ್ ಸೈಂಟಿಸ್ಟ್ ಡೋಂಟ್ ಕಾನ್ಸಂಟ್ರೇಟ್ ಆನ್ ದ ಥ್ರೆಟ್ ಆಫ್ ಲೀಡರ್ಸ್, ದೇ ವೋಂಟ್ ಕಾನ್ಸಂಟ್ರೇಟ್, ದೇ ವೋಂಟ್ ಗಿವ್ ಮ್ಯಾಕ್ಸಿಮಮ್ ವೇಟೇಜ್ ಟು ದಟ್ ಥ್ರೆಟ್ಸ್ ಆಫ್ ಅ ಲೀಡರ್. ರ್ಯಾದರ್ ದೇ ಸ್ಟಡಿ ದ ಆಕ್ಟಿವಿಟೀಸ್ ಆಫ್ ಲೀಡರ್ ಟು ಐಡೆಂಟಿಫೈ ದೇರ್ ಬಿಹೇವಿಯರಲ್ ಪ್ಯಾಟರ್ನ್. ದೇ ಕಾನ್ಸಂಟ್ರೇಟ್ ಆನ್ ಬಿಹೇವಿಯರಲ್ ಪ್ಯಾಟರ್ನ್ ಆಫ್ ದ ಲೀಡರ್ಸ್ ರ್ಯಾದರ್ ದೆನ್ ಥ್ರೆಟ್ಸ್ ಆಫ್ ದ ಲೀಡರ್. So I hope this session is useful to you. These are the reference material for which I sourced for preparing this video. Thank you so much for watching.